ಸೊ ಹೈ ಫ್ಯಾಮ್ ಹೋಮ್ ಸ್ಟೇ ಒಂದು ಬುಕ್ ಮಾಡಿದ್ವಿ. ಬಂದೆ ಫ್ರೆಶ್ ಅಪ್ ಆಗಿ ಬಂದೆ. ಹೆಂಗಿದೆ ಹೋಮ್ ಸ್ಟೇ ಏನು ನೋಡ್ಸೋಣ ಅಂತ. ಸೊ ಬನ್ನಿ ಒಳಗಡೆ ಹೋಗೋಣ, ಹೆಂಗಿದೆ ನೋಡಿಸ್ತೀನಿ. ಚಿಕ್ಕದಾಗಿ ಒಂದು ಕಿಚನ್ ಇದೆ, ಏನು ಕುಕ್ ಮಾಡ್ತಾವ್ರೆ. ಟಿ ವಿ, 2 ರೂಮ್ ಇದ್ದಾನೆ. ಸೊ ನೋಡಿ ಬಾಲ್ಕನಿ ಹೆಂಗಿದೆ ಅಂತ. ಆಚೆ ಚೆನ್ನಾಗಿದೆ ವ್ಯೂ ಎಲ್ಲ. ಸೊ ಸಿಟಿ ಒಳಗಡೆ ಇಲ್ಲ, ಸ್ವಲ್ಪ ಸಿಟಿಗಿಂತ ಒಂದು 3 ಕಿಲೋಮೀಟರ್ಸ್ ಆಚೆ ಇದ್ದೀವಿ. ಚೆನ್ನಾಗಿದೆ ವ್ಯೂ ಬಾಲ್ಕನಿಯಿಂದ. ಇಲ್ಲೊಂದು ಪಾರ್ಕ್ ಒಂದಿದೆ, ಮಕ್ಕಳಾಡ್ತಿದ್ದಾರೆ ನೋಡಿ. ಮತ್ತು ಇನ್ನೊಂದು ರೂಮ್ ಇದೆ, ಅದು ನೋಡಿಸ್ತೀನಿ ನಾನು. ಸೊ ನೋಡಿ ಬಟ್ಟೆ ಒಣಗಾಕೊಳ್ಳೋದಕ್ಕೆ. ಸೊ ಇದು ಚಿಕ್ಕ ಬೋರ್ಡ್ ಇದೆ, ಹೆಂಗಿದೆ ಅಂತ. ಸೊ ಇಡೀ ಬಾಲ್ಕನಿಯಿಂದ ನೋಡಿ ವ್ಯೂ. ಇಲ್ಲೊಂದು ಬೆಟ್ಟ ಕಾಣಿಸ್ತಿದ್ದಾವೆ, ಅಲ್ಲಿಂದ ಸಾಕಾದಾಗಿದೆ. ಸೊ ಕಾಣಿಸ್ತಿಲ್ಲ ಇದರಲ್ಲಿ ನೋಡಿ, ಮಳೆ ಬರೋ ಥರ ಇದೆ. ಫುಲ್ ಬ್ಲ್ಯಾಕ್ ಇದೆ ಕ್ಲೌಡ್ಸ್ ಎಲ್ಲ. ಇಲ್ಲಿ ನೋಡಿ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಸೊ ಚೆನ್ನಾಗಿದೆ ಹೋಮ್ ಸ್ಟೇ, ಲೋ ಬಡ್ಜೆಟಲ್ಲೇ ಮಸ್ತಿದೆ ನೋಡಿ. ಬನ್ನಿ, ಬಂದಾಗ ಹೋಟೆಲ್ ನೇಮ್ ಮಹಾಲಕ್ಷ್ಮಿ ಹೋಮ್ ಸ್ಟೇ ಅಂತ. ಇದು ಗೋವಾಲಿ ನೇಮ್ ಏನಂತ ಗೊತ್ತಾಗ್ತಿಲ್ಲ, ಅಲ್ಲಿ ಹಾಕಿರ್ತೀನಿ ನೋಡಿ. ಸೊ ಗಾಯ್ಸ್ ನೋಡಿ, ನೈಟಲ್ಲಿ ಬಾಗಾ ಬೀಚಿಗೆ ಕರ್ಕೊಬಂದಿದ್ದಾನೆ, ಡೇ ಟೈಮಲ್ಲಿ ಕರ್ಕೊಬಂದಿಲ್ಲ. ಸೊ ಹೆಂಗಿದೆ ನೋಡಿ, ಹಿಂದೆ ಫುಲ್ ಬ್ಲ್ಯಾಕ್ ಇದೆ ಕ್ಲೌಡ್ಸ್ ಎಲ್ಲ. ವಾಟರ್ ಫ್ಲೋ ಎಲ್ಲ ಅಷ್ಟೆಲ್ಲ ಇದೆ. ಮೊನ್ನೆ ಹಾಕಿದ್ನಲ್ಲ ಗೋಕರ್ಣಲ್ಲೆಲ್ಲ ಅದಕ್ಕಿಂತ ಕಮ್ಮಿನೇ. ಸೊ ನೋಡಿ ಇವಾಗ ಹೋಗಿದ್ದಾನೆ ಅಲ್ಲಿ ಚರಣ. ಸೊ ಚೆನ್ನಾಗಿದೆ ಬಾಗಾ ಬೀಚು. ಇನ್ನೂ ನೋಡಿಸ್ತೀನಿ ಹೋಗ್ತಾ ಹೋಗ್ತಾ ಅಲ್ಲಿ ಲೈಟು. ಸೊ ಸಗದಾಗಿದೆ ನೋಡಿ, ಎಂಜಾಯ್ ಮಾಡಿ. ಬೇಕಾದ್ರೆ ಆ್ಯಕ್ಚುಲಿ ಫುಲ್ ಮಳೆ ಬೀಳ್ತಿದೆ, ಮಳೆಯಲ್ಲೇ ಕರ್ಕೊಬಂದಿದ್ದಾನೆ. ಸೊ ಕಾಣಿಸುತ್ತೋ ಇಲ್ಲೋ, ಕ್ಲೌಡ್ಸ್ ಎಲ್ಲ ಎಷ್ಟು ಬ್ಲ್ಯಾಕ್ ಇದೆ ಅಂದರೆ ಸಖತ್ ಫುಲ್ ಬ್ಲ್ಯಾಕ್ ಇದೆ ನೋಡಿ. ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ, ವೈಟ್ ಇದೆ. ಆ ಕಡೆ ನೋಡ್ರೆ ಸಿಎಲ್ ಫುಲ್ ಬ್ಲ್ಯಾಕ್ ಇದೆ. ಸೊ ಆ್ಯಕ್ಚುಲಿ ಮಳೆ ಬೀಳ್ತಿದೆ, ಲೈಟಾಗಿ ಬೀಳ್ತಿದೆ. ಸೊ ಮಳೆಯಲ್ಲಿ ಬೀಚಲ್ಲಿ ಹೆಂಗಿರುತ್ತೆ ನೈಟಲ್ಲಿ, ಸಖತ್ತಾಗಿರುತ್ತಲ್ವಾ. ಸೊ ಎಂಜಾಯ್ ಮಾಡ್ತಿದ್ದೀನಿ, ನೀವು ಎಂಜಾಯ್ ಮಾಡಿ ಜೊತೆಯಲ್ಲಿ. ಇಲ್ಲಿ ಮಸ್ತಿದೆ ಬೀಚ್ ಒಳಗಡೆ ನೋಡಿ, ಸಖತ್ತಾಗಿದೆ. ನೈಟಲ್ಲಿ ಮಳೆಯಲ್ಲಿ ಬೀಚಲ್ಲಿ ಮಸ್ತ್ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಚರಣ್ ಅವ್ರನ್ನ ಕೇಳೋಣ ಹೆಂಗಿದೆ ಅಂತ. ಬ್ರೋ ಹೆಂಗಿದೆ ಬ್ರೋ? ಅದು ಅಲ್ಲ, ನೈಟಲ್ಲಿ ಬಂದ್ಬಿಟ್ರಿ, ಬೆಳಗ್ಗೆ ಬಂದಿದ್ರಿ, ಚೆನ್ನಾಗಿರುತ್ತೆ ಬ್ರೋ. ಮಳೆ ಬೀಳ್ತೈತೆ, ಹೆಂಗಿದೆ? ಬೆಳಿಗ್ಗೆ ಮತ್ತೆ ಬರೋಣ, ಕರ್ಕೊಬರ್ಬೇಕು ಬ್ರೋ ನಮ್ಮನ್ನ. ಬರ್ತೀನಿ ಬ್ರೋ. ಕರ್ಕೊಬಂದಿಲ್ಲ ಅಂದ್ರೆ ಕರ್ಕೊಂಡ್ಬಂದಿಲ್ಲ ಅಂದರೆ ರೂಮಲ್ಲಿ ಇರಬೇಕು ಬ್ರೋ. ಹಿಂಗೆಲ್ಲ ಹೇಳ್ಬಾರ್ದು. ಎಂಜಾಯ್ ಮಾಡ್ತಿದ್ದೀರಾ? ಸಕ್ಕತ್. ಸೊ ಆ್ಯಕ್ಚುಲಿ ಮಳೆಯಲ್ಲಿ ನಿಜವಾಗ್ಲೂ ಸಕ್ಕತ್ತಾಗಿದೆ ನೋಡಿ. ಅಲೆ ಫುಲ್ ಜಾಸ್ತಿ ಆಗ್ತಿದೆ ಬರ್ತಾ ಬರ್ತಾ. ಸೊ ಚೆನ್ನಾಗಿದೆ, ಮಳೆನೂ ಜಾಸ್ತಿ ಆಯಿತು, ಅಲೆನೂ ಜಾಸ್ತಿ ಆಯಿತು. ಸಕ್ಕತ್ತಾಗಿದೆ, ನಿಮ್ಗೆ ಗೊತ್ತಾಗ್ತಿದೆ ಅನ್ಕೊಂತೀನಿ. ನೋಡಿ ನೋಡಿ ಸಿಗೋಣ. ಸೊ ಫ್ಯಾಮ್ ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ಬಾಗಾ ರೆಸ್ಟೋರೆಂಟಾಗಿ ಬಂದು ಕುತ್ಕೊಂಡಿದ್ದೀವಿ. ನಮ್ಮ ಚರಣ್ ಬಾಸ್ ಏನೋ ಕೊಡಿಸ್ತಾರಂತೆ ಇಲ್ಲಿ. ಏನು ಬಾಸ್ ಸ್ಪೆಷಲ್ಲು? ನೋಡೋಣ, ಬಂದಿಲ್ಲ. ಬಾಸ್ ಮೆನ್ಯೂ ಇದೆ ನೋಡಿ ಬಾಸ್. ಮೆನ್ಯೂಯಲ್ಲಿ ಎಲ್ಲ 500,000 ಇದೆ. ಏನು ಬೇಕು ನಿಮಗೆ? ಏನಾದ್ರು ಒಂದು ಮಟನಲ್ಲಿ ಏನಾದ್ರು ಮಟನ್ ತಿನ್ನೋಣ ಬಿಡಿ. ಬೀಫ್ ತಿನ್ನಲ್ಲ ಬಾಸ್. ಮಟನ್ ಹೊಡಿತಾರೆ. ನನ್ನ ಶಿಷ್ಯ ಏನೋ ಹೇಳ್ತಾನಂತೆ ಬಾಗಾ ಬೀಚ್ ಬಗ್ಗೆ, ನೋಡಿ ಕೇಳಿ. ಶಿಷ್ಯ ಹೆಂಗೈತೆ ಶಿಷ್ಯ? ಸೊ ಒಂದು ಫುಲ್ ನಾಚಿಕೆ ಬೀಳ್ತಿದ್ದಾರೆ ನೋಡಿ, ಏನು ಮಾತಾಡೋದು ಅಂತ ತಲೆಗಿರ್ ಕುಂತಿದ್ದಾನೆ. ಶಿಷ್ಯ ಹೆಂಗಿತ್ತು ನಿನ್ಗೆ ಬಾಗಾ ಬೀಚ್ ಎಕ್ಸ್ಪೀರಿಯನ್ಸ್? ಮಸ್ತಾಗಿತ್ತು. ಮಸ್ತಿತ್ತಾ? ಎಂಜಾಯ್ ಮಾಡ್ದಾ? ಮತ್ತೆ ಯಾವಾಗ ಬರ್ತೀಯ ಗೋವಾಗೆ? ಒಂದು ವಾರ ಬಿಟ್ಟು ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. ಮತ್ತೆ ಬರ್ತೀಯಾ? ಶಬಾಸ್. ಸೊ ನನ್ನ ಫ್ರೆಂಡು. ಹಾಯ್ ಬ್ರೋ. ಇದರಲ್ಲಿ ಟೈಮ್ ಬಂದು 1:30 ಆಯಿತು. ಸೊ ಗೋವಾ ಲೈಫ್ ನೋಡಿ ಹೆಂಗಿದೆ ಅಂದರೆ ಸಕ್ಕತ್ತಾಗಿದೆ. ಫುಲ್ ಚಿಲ್ ಮಾಡ್ತಿದ್ದಾರೆ ಇನ್ನು. ನೋಡಿ ಮಸ್ತ್ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲ. ನಮ್ಮ ಶರಣ್ ನೋಡಿ. ಫ್ಯಾಮ್ ಬಾಗಾ ಬೀಚ್ ರೋಡ್ ನೋಡಿ ಹೆಂಗಿದೆ.
ಸ್ಟ್ರೀಟು ಸಕ್ಕತ್ತಾಗಿದೆ, ಫುಲ್ ವೈಬಲ್ಲ ಇದೆ. ಎಲ್ಲ ನೋಡಿ ಫುಲ್ ವೈಬಲ್ಲ ಇದ್ದಾರೆ ಎಲ್ಲ. ಸೊ ಫ್ಯಾಮ್ ಗೋವಾಲ್ಲೊಂದು ಪಬ್ಬಿಗೆ ಬಂದಿದ್ವಿ. ಸೊ ಚೆನ್ನಾಗಿರುತ್ತೆ ಅನ್ಕೊಂಡು ಬಂದ್ವಿ. ಸೊ ಜಸ್ಟ್ ಮಿಸ್ ಒಂದು ಸ್ಕ್ಯಾಮಲ್ಲಿ ಸಿಗಾಕ್ಕೊತಾ ಇದ್ವಿ. ಸೊ ಯಾರೋ ಗೊತ್ತಿರೋರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ನನ್ನ ಫ್ರೆಂಡು ಇದ್ದ ಜೊತೆಲಿ ಮಾಡೋದೆಲ್ಲ ಮಾಡಿ ಹೇಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಸ್ಕ್ಯಾಮಿಂದ ಆಚೆ ಆದ್ವಿ. ಇವಿ ದೊಡ್ಡ ಸ್ಕ್ಯಾಮು ನೋಡ್ಕೊಳ್ಳಿ. ಪಬ್ಗೆ ಹೋಗೋವಾಗೆಲ್ಲ ಸ್ಕ್ಯಾಮಲ್ಲಿ ಜಾಸ್ತಿ ಇರುತ್ತೆ, ನೋಡಿಕೊಂಡು ಗೋವಾಗೆ ಬನ್ನಿ. ಸೊ ಗೈಸ್ ಒಬ್ಬ ಬರ್ತಿದ್ದಾನೆ, ಅವನಿಗೋಸ್ಕರ ನಿನ್ನೆಯಿಂದ ವೆಯ್ಟಿಂಗು. ನೋಡಿ ಇಲ್ಲಿ ಬಂದ ಇವನು ಧ್ಯಾನ್ ಅಂತ. ನಿನ್ನೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಬಂದವ್ರು ನೋಡಿ ಅವನು. ಫೈನಲಿ ಟ್ಯಾಕ್ಸಿ ಬುಕ್ ಮಾಡಿ ಸೊ ರೂಮ್ಗೆ ಹೋಗ್ತಿದ್ದೀವಿ ಈಗ. ಸೊ ಫುಲ್ ತಲೆ ಕೆಟ್ಟೋಗ್ಬಿಡ್ತು ಆ ಸ್ಕ್ಯಾಮ್ ಹತ್ರ. ಸೊ ಮತ್ತೆ ನಮ್ಮ ಫ್ರೆಂಡ್ ಬಂದಿದ್ದ, ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಈಗ ಹೋಗ್ತಿದ್ದೀವಿ. ರೂಮ್ ಹೋಗಿ ರೆಸ್ಟ್ ಮಾಡಿ ಮಾರ್ನಿಂಗ್ ಸಿಗ್ತೀನಿ. ಮಪ್ಪುಸ ಅಲ್ಲಿ ಚೆಕ್ಔಟ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ಕಲಂಗುಟ್ಟಾಗೆ, ಬಾಗ ಬೀಚ್ ಹತ್ರ. ಸೊ ಈಗ ಬಂದು ಇಲ್ಲಿ ರೂಮ್ ತೊಗೊಂಡಿದ್ದೀವಿ. ರೂಮ್ ನೋಡ್ತೀನಿ ನೋಡಿ. ಸೊ ಸಿಂಪಲ್ ರೂಮು, ಒಂದು ಬೆಡ್ಡು, ವಾಶ್ರೂಮು, ಒಂದು ಟಿ ವಿ ಇದೆ. ಸೊ ಈ ಕಡೆ ಬಾಲ್ಕನಿ ಇದೆ. ಬಾಲ್ಕನಿಯಿಂದ ಮಾತ್ರ ಸಕ್ಕದಾಗಿ ಕಾಣಿಸ್ತಾ ವ್ಯೂ ನೋಡಿ. ಪೂಲ್ ಇದೆ, ಬಾಲ್ಕನಿ ಚೆನ್ನಾಗಿದೆ, ವರ್ತಬಲ್ ಅನ್ನಿಸ್ತು. ಇದು ಕಮ್ಮಿ ಪ್ರೈಸಲ್ಲಿ, ಮಳೆ ಬೇರೆ ಫುಲ್ ಮಳೆ ಬೀಳ್ತಿದೆ. ಗೋವಾ ಪರಿಸ್ಥಿತಿ ಹಿಂಗಿದೆ ನೋಡಿ. ಚೆನ್ನಾಗಿದೆ. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ. ಆಯ್ ಬೋಲಾ ಬೈ.